ರಂಜನಿ, ಈಗ ನಿಮ್ಮನ್ನ ಸೀರಿಯಲ್ ಆರ್ಟಿಸ್ಟ್ ಆಗಿ ನೋಡಿದ್ರು, ಸಿನಿಮಾ ಆರ್ಟಿಸ್ಟ್ ಆಗಿ ನೋಡಿದ್ರು, ಬರೆಯೋದಿಕ್ಕೆ ಟೈಮ್ ಇದೆಯಾ ಸರ್ ಇವ್ರಿಗೆ? ಬರೀಬೇಕು ಅಂದ್ರೆ ಇದು ಮಕ್ಕಳಾಟ ಅಲ್ಲ, ಎಕ್ಸಾಮ್ಗೆ ಹೋಗಿ ಏನೋ ಬರೆದು ಬರ್ತೀವಿ ಅನ್ನೋದಲ್ಲ, ಮನಸ್ಸು ಒಳಗಡೆ ರೀಚ್ ಆಗಬೇಕು. ಆ ಮನಸ್ಸು ಒಳಗಡೆ ರೀಚ್ ಆಗೋದಕ್ಕೆ ಒಂದಿಷ್ಟು ಪ್ರಯತ್ನ ಬೇಕಾಗುತ್ತೆ, ಒಂದಿಷ್ಟು ಕಾನ್ಸಂಟ್ರೇಷನ್ ಬೇಕಾಗುತ್ತೆ, ಫ್ರೀನೆಸ್ ಆಫ್ ಮೈಂಡ್ ಬೇಕಾಗುತ್ತೆ. ಇದಷ್ಟು ರಂಜನಿಗೆ ಹೇಗೆ ಸಿಕ್ತು? ನಾನು ಸ್ವಲ್ಪ ಇಂಟ್ರೋವರ್ಟು, ನಾನು ಹೆಚ್ಚಾಗಿ ಯಾರ ಹತ್ರನೂ ನನ್ನ ಒಳಗೆ ಏನು ನಡೀತಾ ಇದೆ ನನ್ನ ಭಾವನೆಗಳು ಅಥವಾ ಯಾವುದನ್ನಾದರೂ ಹೇಳ್ಕೊಳ್ಳಲ್ಲ. ನಾನು ಜಾಸ್ತಿ ಅದನ್ನು ಮನಸ್ಸೊಳಗೆ ಇಟ್ಕೊಂಡು ಅದು ನನ್ನ ಬರವಣಿಗೆ, ನನ್ನ ಅಭಿವ್ಯಕ್ತ, ಐ ಕಮ್ಯುನಿಕೇಟ್ ಟು ಥ್ರೂ ರೈಟಿಂಗ್. ಸೊ ಸಾಕಷ್ಟು ಚಿಂತನೆ ನನ್ನ ತಲೆ ಒಳಗಡೆ ನಡೀತಾ ಇರತ್ತೆ ಅನಿಸುತ್ತೆ. ಮತ್ತು ಐ ಆಮ್ ಅ ಸ್ಟೂಡೆಂಟ್ ಆಫ್ ಲೈಫ್. ಪ್ರತಿಯೊಂದು ಇವತ್ತಿನ ಘಟನೆನೂ ನನ್ನ ತಲೆಯಲ್ಲಿ ಎಲ್ಲ ಯಾರ್ಯಾರು ಹೇಗೇಗೆ ಮಾತಾಡ್ತಿದ್ರು, ಹೇಗೇಗೆ ನೋಡ್ತಾ ಇದ್ರು, ಅವ್ರ ತಲೆಯಲ್ಲಿ ಏನೇನು ಓಡ್ತಿರುತ್ತೆ, ಈ ಥರ ನನಗೆ ಗೊತ್ತಿಲ್ಲದೇ ಈ ಚಿಂತನೆಗಳು ನಡೀತಾ ಇರತ್ತೆ. ಇದು ಒಂದು ಭಾಗ. ಆದರೆ ಸಾಕಷ್ಟು ಪುಸ್ತಕ ಓದೋದು ಮತ್ತು ಸಿನಿಮಾ ನೋಡೋದು ನನ್ನ ಆಸಕ್ತಿ, ಇದು ಬಿಟ್ಟರೆ ಇನ್ನೇನು ಮಾಡಲ್ಲ. ಮತ್ತು ನಾ ಎಲ್ಲಿ ನಾವು ಆ್ಯಕ್ಟ್ ಮಾಡ್ತೀನೋ ಅದೂ ಭಾವನೆಗಳ ಜೊತೆ, ನಾನು ಅಲ್ಲೂ ಸೆಟ್ಟಲ್ಲೂ ಕೂಡ ವಿ ಆ್ಯಕ್ಟ್ ಸೀನ್ಸ್ ಅಲ್ಲ. ಸೊ ಇದು ಹಾಗೆ ಕೂತ್ಕೊಂಡು ಬರ್ತದೆ, ಅದ್ರ ಜೊತೆ ಜೊತೆಗೆ ಹಾಗೆ ಬಂದಿದೆ, ನನಗೆ ಅದೇ ಇಷ್ಟ ಕೂಡ. ಓಕೆ, ಈಗ ಇನ್ನೊಂದು ಆಸ್ಪೆಕ್ಟಿಗೆ ಬರ್ತೀನಿ. ಹೊಸ ಕಾಲದ ಮಕ್ಕಳು ಏನು ಬರೀತಾರೆ ಅರ್ಥ ಆಗಲ್ಲಪ್ಪ ಅಂತ ದೊಡ್ಡವ್ರು ಹೇಳ್ಬೋದು, ಆದರೆ ಅವರು ಕೂಡ ಸ್ವೈಪ್ ರೈಟ್ ಓದಬೇಕು ಅನ್ನೋದಕ್ಕೆ ಯಾವೆಲ್ಲ ರೀಸನ್ಸ್ ನೀವು ಕೊಡ್ತೀರಾ? ನಾನು ಮೊದಲ ಮಾತಿನಲ್ಲಿ ಬರೆದಿದ್ದೀನಿ, ಸ್ವೈಪ್ ರೈಟ್ ಕಾದಂಬರಿ ಬರೆಯೋಕ್ಕೆ ಮೊದಲು ನನಗೆ ಕಥಾವಸ್ತುನ ಹುಡುಕ್ದಾಗ ನನಗೆ ಗೊತ್ತಿರೋ ಸಮಕಾಲೀನ ಜಗತ್ತನ್ನು ನಾನು ಹೇಳಬೇಕು ಅಂತ ಅಂದ್ಕೊಂಡೆ. ಅಲ್ಲಿ ನಮಗೆ ಒಂದು ಹುಡುಗ ಹುಡುಗಿಯ ಪ್ರೇಮ ಕತೆ ನನಗೆ ಬರುತ್ತೆ. ಅದಾದ್ಮೇಲೆ ನನಗೆ ಅನಿಸಿದ್ದು ಇದು ಇದಿಷ್ಟೇ ಸಾಲಲ್ಲ ಒಂದು ಕಥಾ ವಸ್ತು ಆಗಕ್ಕೆ, ಮತ್ತೆ ಇದಕ್ಕೊಂದು ಕನೆಕ್ಟ್ ಬೇಕು, ಬರೀ ಯೂತ್ಸ್ಗೆ ಅಂತಲ್ಲ, ಯಾರು ಬೇಕಾದ್ರೂ ಓದ್ಬೋದು ಅಂತ. ಡಿ ವಿ ಜಿ ಅವ್ರು ಹೇಳ್ತಾರಲ್ಲ, ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರ ಸೊಗಸು ಅಂತ. ಸೊ ಹಾಗಾಗಿ ಇದು ಬರೀ ಯೂತ್ಸ್ ಕತೆ ಅಲ್ಲ. ಸ್ವೈಪ್ ರೈಟ್ ಅನ್ನೋ ಹೆಸರು, ಅದ್ರ ಜೊತೆಗೆ ಎರಡು ಕತೆ ಬರುತ್ತೆ, ಎರಡು ಕಪಲ್ ಬರುತ್ತೆ. ಅದರಿಂದ ಏನೇನಾಗುತ್ತೆ ಅನ್ನೋದನ್ನ ನಿಮ್ಮ ಕತೆ ಪುಸ್ತಕ ಕಾದಂಬರಿನ ಓದಿದ್ರೇ ಅರ್ಥ ಆಗೋದು. ಬಟ್ ಶೋರ್ಲಿ ಇದು ಎಲ್ಲ ವಯಸ್ಸಿನವ್ರಿಗೂ ಕತೆ ಕನೆಕ್ಟ್ ಆಗುವಂಥದ್ದೇ. ಓಕೆ, ಈಗ ಕತೆ ಡಬ್ಬಿ ವಿಚಾರವಾಗಿ ನೋಡಿದಾಗ ಮೊದಲನೇ ಪುಸ್ತಕ 20,000 ಕಾಪಿ ಸೇಲ್ ಆಗುತ್ತೆ, ಫಸ್ಟ್ ಟೈಮ್ ಬರೆದಿದ್ದಾರೆ ರಂಜನಿ ಅವರು. ಇದು ಡಬಲ್ ಆಗಲಿ ಟ್ರಿಪಲ್ ಆಗಲಿ ಅಂತ ಎಲ್ರಿಗೂ ಆಸೆ ಇದೆ. ಇದ್ರ ಜೊತೆಗೆ ಮುಂದೆ ಏನು ಪ್ರಶ್ನೆ ಇದ್ದೇ ಇರುತ್ತೆ, ಏನು ಹೇಳ್ತೀರಾ? ಆ್ಯಕ್ಚುಲಿ ಈಗ ಈ 2023 ಪೂರ್ತಿ ಖಾಲಿ ಹಾಳೆ ಥರ ಶುರು ಮಾಡ್ತಾ ಇದ್ದೀನಿ. ಒಂದು ಇರೋ ಪ್ರಾಜೆಕ್ಟ್ಗಳೆಲ್ಲ ಮುಗಿಯುತ್ತೆ, ಕಾದಂಬರಿ ಬಿಡುಗಡೆ ಆಗುತ್ತೆ, ಒಂದು ಹೊಸ ನನ್ನನ್ನು ಕಂಡುಕೋಬೇಕು ಅಂತ ಇದ್ದೀನಿ, ಇದೇ ನನ್ನ ಸದ್ಯದ ಪ್ಲ್ಯಾನ್. ಓಕೆ, ನನ್ನ ಕೊನೆಯ ಪ್ರಶ್ನೆ, ಸಿನಿಮಾಗೆ ಸೀರಿಯಲ್ಗೆ ಟಾಟಾ ಬಾಯ್ ಬಾಯ್ ಹೇಳಿ ಸಂಪೂರ್ಣವಾಗಿ ಪುಸ್ತಕಗಳ ಲೋಕದ ಜೊತೆ ನಡ್ಕೊಂಡು ಹೋಗ್ತೀರಾ, ಅಥವಾ ಎರಡು ದೋಣಿಯಲ್ಲಿ ಒಂದಿಷ್ಟು ದಿನ ಅಲ್ಲಿ ಒಂದಿಷ್ಟು ದಿನ ಇಲ್ಲಿ ನಡ್ಕೊಂಡು ಹೋಗುತ್ತಾ, ಹೇಗೆ ಪಯಣ ಇದು? ಒಟ್ಟಾರೆಯಾಗಿ ನನಗೆ ಕತೆ ಹೇಳಬೇಕು ಅನ್ನೋದು ಹುಚ್ಚು, ಅದು ನಟನೆ ಮೂಲಕ ಇರ್ಬೋದು, ಯಾವುದೇ ಮಾಧ್ಯಮದ ಮೂಲಕ ಇರ್ಬೋದು, ಒಳ್ಳೆ ಕತೆ ಇರಬೇಕು, ಒಳ್ಳೆ ಕಾಂಟೆಂಟ್ ಇರಬೇಕು. ಅದನ್ನ ನಾನು ಬಾಯಲ್ಲಿ ಹೇಳ್ಬೋದು, ನಟನೆ ಮಾಡಿ ಹೇಳ್ಬೋದು, ಪುಸ್ತಕದ ರೂಪ ಹೇಳ್ಬೋದು, ಯಾವುದೇ ಇರ್ಬೋದು, ಈ ಒಂದು ಪ್ರಯತ್ನ ನಿರಂತರ. ಯಾವ ಕಾಂಟೆಂಟ್ ನನಗೆ ಇದುವರೆಗೂ ನಾನು ಮಾಡಿಲ್ಲ, ಇದೇನೋ ನನಗೆ ಎಕ್ಸೈಟಿಂಗ್ ಆಗಿದೆ, ನನಗೆ ಭಯ ಹುಟ್ಟಿಸ್ತಾ ಇದೆ, ನನಗೆ ಚಾಲೆಂಜ್ ಮಾಡ್ತಾ ಇದೆ ಅಂತ ಅನ್ಸತ್ತೋ, ಆ ದಾರಿಯತ್ತ ನನ್ನ ನಡಿಗೆ ಇರತ್ತೆ. ವಿಸ್ತಾರ ನ್ಯೂಸ್, ನಿಖರ ಜನಪರ.